ರಾಜ್ಯದಲ್ಲಿ ಆವರಿಸಿರುವ ಭೀಕರ ಬರಗಾಲದಿಂದ ತತ್ತರಿಸಿರುವ ರೈತ ಬಾಂಧವರು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ಬಿತ್ತನೆ ಮಾಡಿದ ಬೀಜ ಸಹ ಬಾರದೇ ಇರುವ ಇಂತ ಸಮಯದಲ್ಲಿ ಹಬ್ಬ ಆಚರಣೆ ಮಾಡೋದು ಸಹ ನೋವಿನ ಸಂಗತಿಯಾಗಿದೆ। ರೈತರು ತಾವು ಬೆಳೆದ ಬೆಳೆಗಳು ಉತ್ತಮವಾಗಿ ಬಂದಾಗ ಭೂಮಿ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಂಭ್ರಮದಿಂದ ಆಚರಿಸುವ ಹಬ್ಬ ಅಂದ್ರೆ ಅದು ಶೀಗೆ ಹುಣ್ಣಿಮೆ। ಆದರೆ ಈ ಸಾರಿ ಉತ್ತಮ ಮಳೆ ಬಾರದೆ ಕಂಗಾಲಾಗಿದ್ದು ಶೀಗೆ ಹುಣ್ಣಿಮೆಯನ್ನ ಸಂಪ್ರದಾಯದಂತೆ ಶುಕ್ರವಾರ ರೈತರು ತಮ್ಮ ಜಮೀನುಗಳಿಗೆ ತೆರಳಿ ಭೂಮಿ ತಾಯಿಗೆ ಮತ್ತು ಬನ್ನಿ ಮಹಾಕಾಳಿಗೆ ಪೂಜೆ ಸಲ್ಲಿಸಿ ಮನೆಯವರೇ ಕುಳಿತು ಭೋಜನ ಸವಿದು ಶೀಗೆ ಹುಣ್ಣಿಮೆ ಹಬ್ಬ ಆಚರಿಸಿದ್ರು। ಶೀಗೆ ಹುಣ್ಣಿಮೆ ಅಂದ್ರೆ ರೈತ ಬಾಂಧವರು ತಮ್ಮ ಅಕ್ಕಪಕ್ಕದ ಮನೆಯವರನ್ನ ಬಂದು ಬಾಂಧವರನ್ನ ಕರೆದುಕೊಂಡು ಹೋಗಿ ಊಟ ಮಾಡಿಸೋದು ಹಬ್ಬದ ಸಂಪ್ರದಾಯವಾಗಿತ್ತು। ಆದರೆ ಈ ಸಾರಿ ರಾಜ್ಯದಲ್ಲಿ ಆವರಿಸಿರುವ ಬರಗಾಲದಿಂದಾಗಿ ಹಬ್ಬದ ಸಂಭ್ರಮ ಹೆಚ್ಚು ಕಂಡುಬರಲಿಲ್ಲ। ವೀರಣ್ಣ ಹಡಪದ ಎನ್ಕೆಎಸ್ ಟಿವಿ 4 ಲಕ್ಷ್ಮೇಶ್ವರ।